प्रेग्नेंसी सीरीज वीडियो शेयर माता सो इवती ना टॉपिक बंद नॉर्मल डिलीवरी आगोदे केवंदु टिप्स ना निम जो शेयर माता इू कूड़ा तुम जन रिक्वेस्ट मे केवंदु पॉसिबिलिटीज टिप्स ना निम जो शेयर माता सो ई वीडियो कूड़ा निम्हेला तुम हेल्पफुल आगुत्ते अंत अंदुकोंडिदीनि सो इवत्तिन वीडियो कंटिन्यू मानण अदक्किंत मुंचे यारादरू नन्न चानल सब्सक्राइब आगिल्ल होस्ताग नोड्ता इद्दीवि अन्नोरु प्लीज नन्न चानल सब्सक्राइब माड्कोळ्ळि हागे पक्कदल्लि इरुवंत बेल ऐकान नल्लि आल ऑप्शन सेलेक्ट माड्कोंड्रे नन्न लेटेस्ट वीडियो नोटिफिकेशन्स निमगे बरुत्ते तक्षण नहीं वीडियोस नोड़बू इतचीन दिन नार्मल डलिवरी सिसेरियन डलिवरी आगो ना का सर्वे सामान्य अंतबूद साइंटिफिकली प्रूवन सिसेरियन नार्मल डलिवरी तुम्बे वाले अंत सो इवती वीडियो प्रेग्नेंसी नार्मल डलिवरी आगोदे टिप्स अथवा यहाँ स्टेप्स फॉलो वीडियो शेयर केवंदु टिप्स ना निम जो शेयर मातीनि सो वन डीटेल हेल्ता होती वीडियो एल्लू स्किप मादे फुल वीडियो नोडी निम्गू कूड़ा हेल्प आगुत्ते मोदलने पॉइंट बंदु कंसल्टेशन ऑफ अ गुड डॉक्टर अंद्रे ओळ्ळे डॉक्टर ना नीवु कंसल्ट माडबेकु प्रेग्नेंसी नल्लि इद्दाग नावेष्टु नम्म बग्गे केर् तगोतीवो अष्टे केर् ओळ्ळे डॉक्टर ना सेलेक्ट माडोद्र बग्गे कूड तगोबेकागुत्ते ओळ्ळे डॉक्टर ना कंसल्ट माडोद्रिंद निम्म प्रॉब्लम ना मुक्तवागि डॉक्टर्स हत्र माताडबहुदु हागे निमगे एने प्रॉब्लम इद्रु ईजी आगि सॉल्यूशन कंडुहिडकोबहुदु नन्न प्रकार नार्मल डेलिवरी आगोदक्के तुंबाने मैंड सेट बेकागुत्ते आ मैंड सेट ना निमगे डॉक्टर सेलेक्ट मे फ्रेंडली आगे मतडो डॉक्टर्स सेलेक्ट मी अंतु निम्म प्रॉब्लम्स हेकोदे फीमेल डॉक्टर्स सेलेक्ट मे नन प्रकार वोदू नानू हेल्ते गुड डॉक्टर सेलेक्ट मे निम्म प्रेग्नेंसी के तुम हेल्प आगते इनु एरनेदागी कुडिबेकु ड्रिंक वाटर अंत हेळ्तीनि ड्यूरिंग प्रेग्नेंसी अंद्रे प्रेग्नेंसी नल्लि नीवु इद्दीरा अंद्रे साकष्टु नीरु कुडिबेकु प्रेग्नेंसी नल्लि नीवु इद्दीरा अंत हेळिद्रे प्रेग्नेंसी नल्लि साकष्टु नीरु कुडिबेकागुत्ते यावदे कारणक्कू निम्म होट्टेन नीवु ड्रई आगि इरोदक्के बिडबारदु सो आदष्टु नीवु एने फुड तगोंड्रू कूड इंदेने नीरु कुडिरि लिक्विड फुड ईटम्स जास्ती तीन आगंत प्रिसर्वेटिव्स हाकिरोंत लिक्विड फुड्स तगोबेडि मनेयल्ले फ्रेश माडिरोंत फ्रूट ज्यूस तगोबहुदु सो लिक्विड फुड न आदष्टु सेविस्ता होट्टेन खाली इद्दे इरो तर नोडिकोबेकु ನೀವು ನೀರನ್ನ ಹೆಚ್ಚು ಕುಡಿದಷ್ಟು ಮಗುವಿನ ಬೆಳವಣಿಗೆಗೆ ಹಾಗೇನೇ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ ಹೊಟ್ಟೆನಲ್ಲಿ ನೀರು ಡ್ರೈ ಆಗೋದ್ರೆ ತುಂಬಾನೇ ಕಷ್ಟ ಆಗುತ್ತೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಸೋ ನೀರು ಆದಷ್ಟು ಜಾಸ್ತಿ ಕುಡಿರಿ ಅಂತ ಹೇಳ್ತೀನಿ ಈವನ್ ನಮಗೆ 9 ತಿಂಗಳು ಡೇಟ್ ಹತ್ರ ಬರ್ತಾ ಇದೆ ಡೆಲಿವರಿ ಡೇಟ್ ಅನ್ನುವಾಗ ನಮ್ಮ ಕಡೆ ಜೀರಿಗೆ ನೀರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾರೆ ಈಜಿಯಾಗಿ ಡೆಲಿವರಿ ಆಗಲಿ ಪೇನ್ ಕಮ್ಮಿ ಆಗಲಿ ಅಂತ ಸೋ ಅದನ್ನು ಕೂಡ ನೀವು ಫಾಲೋ ಮಾಡಬಹುದು ಸೋ ಒಬ್ಬ ಗರ್ಭಿಣಿ ಮಹಿಳೆ ಪ್ರತಿದಿನ 8 ರಿಂದ 10 ಗ್ಲಾಸ್ ನಷ್ಟು ನೀರು ಕುಡಿಯೋದು ಆರೋಗ್ಯಕ್ಕೆ ಹಾಗೆ ಮಗುವಿನ ಬೆಳವಣಿಗೆಗೆ ತುಂಬಾನೇ ಒಳ್ಳೆಯದು ಅಂತ ಹೇಳ್ತೀನಿ ಇನ್ನು ಮೂರನೇದಾಗಿ ಲಿಮಿಟೆಡ್ ಎಕ್ಸರ್ಸೈಸ್ ಅಂದ್ರೆ ನಿಯಮಿತ ವ್ಯಾಯಾಮ ಸೋ ನಿಯಮಿತವಾಗಿ ನೀವು ಚಿಕ್ಕ ಚಿಕ್ಕ ಎಕ್ಸರ್ಸೈಸ್ ಮಾಡಿದ್ರೆ ಅಂದ್ರೆ ಹೆವಿ ಆಗಿ ಮಾಡಬೇಡಿ ನಾರ್ಮಲ್ ಲೇಡೀಸ್ ಅಥವಾ ಪ್ರೆಗ್ನೆಂಟ್ ಲೇಡೀಸ್ ಗೆ ತುಂಬಾ ಡಿಫರೆನ್ಸ್ ಇರುತ್ತೆ ಸೋ ಪ್ರೆಗ್ನೆನ್ಸಿ ನಲ್ಲಿ ಮಾಡುವಂತ ವ್ಯಾಯಾಮಗಳು ಸ್ವಲ್ಪ ಲೈಟ್ ಆಗಿರುತ್ತೆ ಸೋ ಈ ತರ ವ್ಯಾಯಾಮಗಳನ್ನು ಪ್ರತಿದಿನ ಮಾಡ್ತಾ ಇದ್ರೆ ಆ ನಾರ್ಮಲ್ ಡೆಲಿವರಿ ಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಒಬ್ಬ ಪ್ರೆಗ್ನೆಂಟ್ ಲೇಡಿ ದೇಹಕ್ಕೆ ವಿಶ್ರಾಂತಿ ಕೊಡುವಂತದ್ದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಹಾಗೇನೆ ಲೈಟ್ ಎಕ್ಸರ್ಸೈಸ್ ಮಾಡುವಂತದ್ದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಸೋ ಎಕ್ಸರ್ಸೈಸ್ ಮಾಡೋದ್ರಿಂದ ಮಸಲ್ ಲೂಸ್ ಆಗುತ್ತೆ ಹಾಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ನಮ್ಮ ಆರೋಗ್ಯನ ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ನೀವು ಎಕ್ಸರ್ಸೈಸ್ ಲೈಟ್ ಆಗಿ ಮಾಡಿ ಅಂತ ಹೇಳ್ತೀನಿ ಈಗೆಲ್ಲ ಇಂಟರ್ನೆಟ್ ನಲ್ಲಿ ಪ್ರೆಗ್ನೆನ್ಸಿ ಟೈಮ್ ನ ಎಕ್ಸರ್ಸೈಸ್ ಗಳು ಸಾಕಷ್ಟು ಇದೆ ಯೂಟ್ಯೂಬ್ ನಲ್ಲಿ ಇದೆ ನೀವು ಅದನ್ನ ನೋಡಿ ಟ್ರೈ ಮಾಡಬಹುದು ಸೋ ಪ್ರೆಗ್ನೆನ್ಸಿ ಎಕ್ಸರ್ಸೈಸ್ ನ ಆದಷ್ಟು ಲೈಟ್ ಆಗಿ ಮಾಡಿ ಹೆವಿ ಆಗಿ ಮಾಡಬೇಡಿ ಇನ್ನ ನಾಲ್ಕನೇ ಪಾಯಿಂಟ್ ಬಂದು ಕೆಲಸ ಮಾಡೋದು ಮನೆಯಲ್ಲಿ ಕೆಲವೊಂದಷ್ಟು
ಜನಕ್ಕೆ ಇರುತ್ತೆ. ಬಗ್ಗಿದ್ರೆ ಎದ್ರೆ ಅಬೋರ್ಷನ್ ಆಗುತ್ತೆ, ನಾನು ಪ್ರೆಗ್ನೆಂಟ್ ಇದ್ದೀನಿ ನಾನೇನು ಕೆಲಸ ಮಾಡಬಾರ್ದು ಅಂತ. ಸೊ ಆ ಥರ ಎಲ್ಲ ತಪ್ಪಿಸಿಲ್ವಕ್ಕೆ ಲೈಟ್ ಆಗಿ ಮೆಡಿಟೇಷನ್, ಯೋಗ ಹಾಗೆ ಎಕ್ಸಸೈಸ್ ಮಾಡೋದ್ರ ಜೊತೆಗೆ ಮನೆ ಕೆಲಸನ ನೀವು ಆರಾಮಾಗಿ ಮಾಡ್ಬೋದು. ಆದಷ್ಟು ವೆಯ್ಟ್ನ ಲಿಫ್ಟ್ ಮಾಡದೆ ಮಾಡುವಂಥ ಕೆಲಸಗಳನ್ನ ಈಸಿಯಾಗಿ ಮಾಡ್ಬೋದು. ಮನೆಯಲ್ಲಿ ನಾರ್ಮಲ್ ಆಗಿ ಚಿಕ್ಕ ಪುಟ್ಟ ಕೆಲಸ ಇರ್ಬೋದು, ಇದನ್ನೆಲ್ಲ ನೀವು ಈಸಿಯಾಗಿ ಮಾಡ್ಕೋಬೋದು. ಸೊ ಇದರಿಂದ ಕೂಡ ನಿಮಗೆ ಅಂದರೆ ಡ್ಯೂರಿಂಗ್ ಪ್ರೆಗ್ನೆನ್ಸಿ 1-9 ತಿಂಗಳವರೆಗೂ ಮಾಡುವಂಥ ಕೆಲಸಗಳು ನಿಮಗೆ ಡೆಲಿವರ್ ಮಾಡುವಾಗ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾನು ಹೇಳ್ದಂಗೆ ಜಾಸ್ತಿ ವೆಯ್ಟ್ ಲಿಫ್ಟ್ ಮಾಡ್ದಂತೆ, ಭಾರಗಳನ್ನ ಲಿಫ್ಟ್ ಮಾಡದೇ ಇರೋ ಕೆಲಸ ಬಿಟ್ಟು ಸುಲಭವಾದ ಹಗುರವಾದ ಪಾತ್ರೆ ತೊಳೆಯೋದು, ಮನೆ ಒರೆಸೋದು, ಇದನ್ನೆಲ್ಲ ಮಾಡ್ಬೋದು ನೀವು. ಈ ಥರ ಮಾಡೋದ್ರಿಂದ ಮಸಲ್ಸ್ ಗಟ್ಟಿ ಬರುತ್ತೆ. ಲೇಬರ್ ಪೇನ್ ಏನಿರುತ್ತೆ ಇದನ್ನು ಕಂಟ್ರೋಲ್ ಮಾಡ್ಕೊಳ್ಳೋಂಥ ಶಕ್ತಿ ಪ್ರತಿದಿನದ ಮನೆ ಕೆಲಸಗಳನ್ನ ಮಾಡೋದ್ರಿಂದ ಖಂಡಿತ ಬರುತ್ತೆ. ಇನ್ನು ಟಿಪ್ ನಂಬರ್ 5 ಬಂದು ವಾಕಿಂಗ್, ಅಂದರೆ ಓಡಾಡೋವಂಥದ್ದು. ಡ್ಯೂರಿಂಗ್ ಪ್ರೆಗ್ನೆನ್ಸಿ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಅಂದರೆ ಬೆಳಗ್ಗೆ ಮತ್ತು ಸಂಜೆ ಶಾರ್ಟ್ ಲೆಂತಲ್ಲಿ ವಾಕಿಂಗ್ ಮಾಡುವಂಥದ್ದು ತುಂಬ ಒಳ್ಳೆಯದು. ಹಾಗಂತ 2 ಕಿಲೋಮೀಟ್ರು 3 ಕಿಲೋಮೀಟ್ರ್ ಥರ ಎಲ್ಲ ಓಡಾಡಬೇಡಿ. ಮನೆ ಹತ್ರನೇ ಸ್ವಲ್ಪ ದೂರದಲ್ಲಿ ಓಡಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಿಧಾನವಾಗಿ ಓಡಾಡಿ, ಆದಷ್ಟು ನಿಮ್ಮ ಮನಸ್ಸಿಗೆ ಹಿತ ಆಗುವಂಥ ವಾಕಿಂಗ್ ಮಾಡಿ ಅಂತ ಹೇಳ್ತೀನಿ. ಇನ್ನು 5ನೇ ಪಾಯಿಂಟ್ ಬಂದು ಸ್ಟೇ ಅವೇ ಫ್ರಮ್ ಡಿಪ್ರೆಷನ್ ಆ್ಯಂಡ್ ಪ್ರೆಷರ್ ಅಂತ ಹೇಳ್ತೀನಿ. ಒತ್ತಡದಿಂದ ದೂರ ಇರೋದು ಪ್ರೆಗ್ನೆನ್ಸಿನಲ್ಲಿ ಮೇನ್ ಥಿಂಗ್ ಅಂತ ಹೇಳ್ಬೋದು. ನೀವು ಒತ್ತಡದಿಂದ ದೂರ ಬರೋದಕ್ಕೆ ಅಥವಾ ನಿಮ್ಮ ಮನಸ್ಸಿಗೆ ಕಷ್ಟ ಆಗುತ್ತೆ ಅನ್ನೋ ವಿಷಯಗಳಿಂದ ನೀವು ದೂರ ಇರಬೇಕು. ಸೊ ಒತ್ತಡದಿಂದ ದೂರ ಇರಬೇಕು ಅಂದರೆ ನಿಮ್ಮ ಮನಸ್ಸಿಗೆ ಸಮಾಧಾನ ಕೊಡುವಂಥ ಜಾಗಗಳಿಗೆ ಹೋಗಿ ಬನ್ನಿ. ಹಾಗೆಯೇ ಆ ಪ್ರೆಗ್ನೆನ್ಸಿ ಮ್ಯೂಸಿಕ್ ಅಂತಲೇ ಇವಾಗ ತುಂಬಾ ಟ್ರೆಂಡಲ್ಲಿದೆ. ಸೊ ಅದನ್ನು ನೀವು ಆಗಾಗ ಕೇಳ್ಬೋದು. ಇದು ಮಗುವಿನ ಬೆಳವಣಿಗೆಗೂ ಕೂಡ ಹಾಗೆ ನಿಮ್ಮ ಮನಸ್ಸಿನ ಹತೋಟಿಯಲ್ಲಿ ಇಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಒಳ್ಳೊಳ್ಳೆ ಬುಕ್ಸ್ ಓದಿ. ಒಳ್ಳೊಳ್ಳೆ ಬುಕ್ಸ್ ಓದೋದು ಹೊಟ್ಟೆನಲ್ಲಿ ಇರುವಂಥ ಮಗುಗೆ ಕೂಡ ತುಂಬಾ ಎಫೆಕ್ಟ್ಸ್ ಆಗುತ್ತೆ. ಸೊ ಈ ಥರ ಒಳ್ಳೊಳ್ಳೆ ಥಿಂಗ್ಸ್ನ ನೀವು ಪ್ರೆಗ್ನೆನ್ಸಿನಲ್ಲಿ ನಿಮ್ಮ ಲೈಫ್ನಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ತಾ ಬಂದರೆ ಹುಟ್ಟು ಮಗು ಗ್ರೋತ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ, ಲೇಬರ್ ಪೇನ್ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಆರನೇದಾಗಿ ಫುಡ್ ಹ್ಯಾಬಿಟ್, ಆಹಾರ ಕ್ರಮ ಚೆನ್ನಾಗಿರಬೇಕು. ನೀವು ತಿನ್ನೋ ಆಹಾರದಲ್ಲಿ ನೀವು ಏನೇ ಆಹಾರ ತಗೊಂಡ್ರು ಅದರಲ್ಲಿ ಐರನ್ ಮತ್ತು ಕ್ಯಾಲ್ಶಿಯಂ ಕಂಟೆಂಟ್ ಕಮ್ಮಿ ಆಗದಿರೋ ಥರ ನೋಡ್ಕೊಳ್ಳಿ. ಹಾಗೆ ಒಬ್ಬೊಬ್ಬರಿಗೆ HP% ಕಮ್ಮಿ ಆಗ್ತಾ ಬರುತ್ತೆ. ಸೊ ಈ HP% ಮೇಂಟೈನ್ ಅಂದರೆ ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ಪಾಲಕ್ ಸೊಪ್ತೀನಿ, ಹಾಗೆ ದಾಳಿಂಬೆ ಹಣ್ಣುಗಳನ್ನ ತಿನ್ನಿ. ಯಾವುದ್ಯಾವುದು ನಿಮ್ಮ ಬಾಡಿಗೆ ಬ್ಲಡ್ ಕಂಟೆಂಟ್ ಜಾಸ್ತಿ ರಿಲೀಸ್ ಮಾಡುತ್ತೆ, ಬೀಟ್ರೂಟ್ ಪಲ್ಯ ಆ ಥರ ಎಲ್ಲ ನೀವು ತಿನ್ಬೋದು. ಸೊ ಇದನ್ನು ನಿಮ್ಮ ಆಹಾರ ಕ್ರಮದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ತಾ ಬಂದರೆ ಫುಡ್ ಹೆಲ್ದಿ ಫುಡ್ ಹ್ಯಾಬಿಟ್ನ ನೀವು ಇನ್ಕ್ಲೂಡ್ ಮಾಡಿಕೊಂಡ್ರೆ ಪ್ರೆಗ್ನೆನ್ಸಿನಲ್ಲಿ ಆಗುವಂಥ ಕೆಲವೊಂದಷ್ಟು ಪ್ರಾಬ್ಲಮ್ಸ್ನ ನೀವು ಅವಾಯ್ಡ್ ಮಾಡ್ಕೋಬೋದು. ಆದಷ್ಟು ಜಾಸ್ತಿ ಹಸಿರು ಸೊಪ್ಪು ತರಕಾರಿಗಳನ್ನ ತಿನ್ನಿ, ಫ್ರೂಟ್ಸ್ ತಿನ್ನಿ. ಹಾಗೆ ಈ ರಸ್ತೆ ಬದಿಯಲ್ಲಿ ಮಾಡುವಂಥ ಕರ್ದ ಪದಾರ್ಥಗಳು ಇದೆಲ್ಲ ಅವಾಯ್ಡ್ ಮಾಡಿ. ಇದರಿಂದಲೇ OBP ಪ್ರಾಬ್ಲಮ್ ಕೂಡ ಬರ್ಬೋದು. ನಮ್ಮ ರಿಲೇಟಿವ್ ಒಬ್ರಿಗೇನೆ ಇದರಲ್ಲಿ OBP ಪ್ರಾಬ್ಲಮ್ ಬಂದು 7 ಮಂತ್ಸ್ಗೆ ಡೆಲಿವರ್ ಆಯಿತು, ಪಾಪು ಕೂಡ ಎಕ್ಸ್ಪೈರ್ ಆಯಿತು. ಸೊ ಈ ಥರ ಎಲ್ಲ ಅವಾಯ್ಡ್ ಮಾಡೋದಕ್ಕೆ ಆದಷ್ಟು ಹೆಲ್ದಿ ಫುಡ್ನ ನೀವು ತಿನ್ನಬೇಕು. ಇನ್ನೊಂದು ಮೇನ್ ಪಾಯಿಂಟ್ ಏನಂದರೆ ನೀವೇನು ತಿಂತೀರಾ ಅದನ್ನು ಸಮಯಕ್ಕೆ ಸರಿಯಾಗಿ ತಿನ್ನಿ. ಅವಾಗವಾಗ ಜಾಸ್ತಿ ನೀರು ಕುಡಿತಾ ಇರಿ, ಫ್ರೂಟ್ಸ್ನ ಹೆಚ್ಚಾಗಿ ತಿನ್ನಿ. ಸೊ ಯಾವ್ಯಾವ ಫುಡ್ನ ನೀವು ಹೊರಗಡೆಯಿಂದ ತಂದು ತಿಂತಿದ್ರೆ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಟಿಪ್ ನಂಬರ್ 7 ಬಂದು ಸ್ಲೀಪ್ ಪ್ರಾಪರ್ಲಿ, ಸರಿಯಾದ ನಿದ್ದೆ ತಗೊಳ್ಳಿ ಅಂತ ಹೇಳ್ತೀನಿ. ಪ್ರೆಗ್ನೆನ್ಸಿನಲ್ಲಿ ಇದ್ದಾಗ 7-8 ಗಂಟೆಗಳ ಟೈಮ್ ಪ್ರಾಪರ್ ಆಗಿ ನಿದ್ದೆ ಮಾಡಲೇಬೇಕಾಗತ್ತೆ. ಇದು ಓವರ್ ನೈಟ್ ಸ್ಲೀಪ್ ಅಂದರೆ ನೀವು 1 ಗಂಟೆ 2 ಗಂಟೆಗೆಲ್ಲ ಮಲಗೋರಿದ್ರೆ ಆದಷ್ಟು ಬೇಗ ಮಲಗಿ 7-8 ಗಂಟೆಗಳ ಕಾಲ ನಿದ್ದೆ ಕಂಪಲ್ಸರಿ ಇರಲೇಬೇಕಾಗತ್ತೆ. ಸೊ ಇದು ಕೂಡ ನಿಮ್ಮ ಮೈಂಡ್ ಡಿಪ್ರೆಷನ್ಗೆ ಹೋಗೋದನ್ನ ಅವಾಯ್ಡ್ ಮಾಡುತ್ತೆ. ಹಾಗೆ ಪ್ರೆಗ್ನೆನ್ಸಿ ಬಗ್ಗೆ ಭಯ ಬೇಡ, ನೀವು ಡಾಕ್ಟರ್ಸ್ಗೆ ಕೋಆಪ್ರೇಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೂ ಕೂಡ ನಾರ್ಮಲ್ ಡೆಲಿವರಿ ಆಗುತ್ತೆ. ಸೊ ಯಾವುದೇ ರೀತಿ ಭಯ ಬೇಡ. ಆ ಟೈಮ್ ಆಫ್ ಅಂದರೆ ನೀವು ಮಗು ಆಚೆ ಬರುವಾಗ ಸ್ವಲ್ಪ ಪೇನ್ ಆಗುತ್ತೆ, ಅದಾದಮೇಲೆ ನಾರ್ಮಲ್ ಆಗಿ ನೀವು ನಾರ್ಮಲ್ ಆಗಿ ಇರ್ತೀರ. ಸೊ ಯಾವುದೇ ರೀತಿ ಭಯ ಬೇಡ. ನಾನು ಹೇಳಿರುವಂಥ ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ದೆ ಆದರೆ ನೀವು ಪ್ರೆಗ್ನೆನ್ಸಿನಲ್ಲಿ ಮೈಂಡ್ ಸೆಟ್ ಮಾಡ್ಕೊಂಡಿದ್ದಾದರೆ, ನಾರ್ಮಲ್ ಡೆಲಿವರಿ ಆಗಬೇಕು ಅನ್ನೋ ಮೈಂಡ್ ಸೆಟ್ ಮಾಡ್ಕೊಂಡಿದ್ದಾದರೆ ಖಂಡಿತವಾಗ್ಲೂ ನಿಮಗೂ ಕೂಡ ನಾರ್ಮಲ್ ಡೆಲಿವರಿನೇ ಆಗುತ್ತೆ.
ಸೊ ನಾನಾಗಲೇ ಹೇಳಿದಾಗೆ ಡ್ಯೂರಿಂಗ್ ಪ್ರೆಗ್ನೆನ್ಸಿನಲ್ಲಿ 7-8 ಗಂಟೆಗಳ ಕಾಲ ನಿದ್ದೆ ಬೇಕಾಗುತ್ತೆ. ಸಮಯಕ್ಕೆ ಸರಿಯಾಗಿ ಮಲ್ಕೊಳ್ಳೋದು, ಹಾಗೆಯೇ ನೀವು ಮಿಡ್ನೈಟಲ್ಲಿ ನೀವು ನಿದ್ದೆ ಮಾಡ್ತೀರಾ ಅನ್ನೋದಾದರೆ ಅದನ್ನು ಅವಾಯ್ಡ್ ಮಾಡಿ ಸಮಯಕ್ಕೆ ಸರಿಯಾಗಿ ಮಲಗಿ ಅಂತ ಹೇಳ್ತೀನಿ. ಇನ್ನು ಲಾಸ್ಟ್ ಪಾಯಿಂಟ್ ಬಂದು ಟ್ರಾವೆಲಿಂಗ್ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಡ್ಯೂರಿಂಗ್ ಪ್ರೆಗ್ನೆನ್ಸಿ ಈಗ ಫಸ್ಟ್ ಮಂತಲ್ಲಿ ಇರ್ತೀರಾ, ಸೆಕೆಂಡ್ ಮಂತಲ್ಲಿ ಇರ್ತೀರಾ, ಇಲ್ಲಿ ಅಮ್ಮನ ಮನೆ ಇದೆ ಅಂತ ಎಲ್ಲ ಹೋಗೋದು ಅಥವಾ ಬಸ್ನಲ್ಲಿ ಕಾರ್ನಲ್ಲಿ ಇದ್ರೆಲ್ಲ ಟ್ರಾವೆಲ್ ಮಾಡೋದು ಆ ಪ್ರೆಗ್ನೆನ್ಸಿನಲ್ಲಿ ನನ್ನ ಪ್ರಕಾರ ಒಳ್ಳೆಯದಲ್ಲ. ನಾನು ಕೂಡ 9 ಮಂತ್ ಪ್ರೆಗ್ನೆನ್ಸಿ ಆಗೋವರೆಗೂ, ಅಂದರೆ 3 ಮಂತ್ ಆಗೋವರೆಗೂ ನಾನು ಎಲ್ಲೂ ಕೂಡ ಹೋಗಲಿಲ್ಲ. ಫಸ್ಟ್ ಮಂತಿಂದ 9 ಮಂತ್ವರೆಗೂ ಆ ಹಸ್ಬೆಂಡ್ ಮನೆಯಲ್ಲೇ ಇದ್ದೆ. ನಾನು ಯಾವ ಕಡೆಯೂ ಕೂಡ ಹೋಗಲಿಲ್ಲ, ಇವನ್ ಡಾಕ್ಟರ್ ಚೆಕಪ್ಗೆ ಹೋಗಿ ಬರ್ತಿದ್ವಿ ಅಷ್ಟೇ. ಪಾಪು ಆಗೋವರೆಗೂ ನಾವು ಯಾವ ಕಡೆಯೂ ಟ್ರಾವೆಲ್ ಮಾಡಲಿಲ್ಲ. ಬಿಕಾಸ್ ಟ್ರಾವೆಲಿಂಗಿಂದ ಬಾಡಿ ಹೀಟ್ ಜಾಸ್ತಿ ಆಗ್ಬೋದು, ಹಾಗೆ ಬಾಡಿ ಕುಲುಕುತ್ತೆ, ನೀವೇ ಅಬ್ಸರ್ವ್ ಮಾಡಿರ್ಬೋದು. ಸೊ ಇದರಿಂದ ನಿಮ್ಮ ಪ್ರೆಗ್ನೆನ್ಸಿಗೆ ಎಫೆಕ್ಟ್ಸ್ ಆಗ್ಬೋದು. ಸೊ ಅದಕ್ಕೋಸ್ಕರ ಟ್ರಾವೆಲಿಂಗ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಸೊ ಇದಿಷ್ಟು ಫ್ರೆಂಡ್ಸ್ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಕೆಲವೊಂದಷ್ಟು ನನ್ನ ಪ್ರಕಾರ ಫಾಲೋ ಮಾಡಬೇಕಾದಂಥ ಟಿಪ್ಸ್. ನಾನು ಎಕ್ಸ್ಪರ್ಟ್ ಅಲ್ಲ, ನನ್ನ ಪ್ರಕಾರ ಯಾವುದು ಒಳ್ಳೆಯದು ಅನಿಸುತ್ತೋ ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಹೋಪ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ, ಇನ್ಫಾರ್ಮೇಟಿವ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದೇ ಥರ ಸೀರೀಸ್ ಆಫ್ ವಿಡಿಯೋಸ್ ಬೇಕು ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಆ ಟಾಪಿಕ್ನ ತಿಳಿಸ್ಬೋದು, ನಾನು ಆದಷ್ಟು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಫ್ರೆಂಡ್ಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡಿದ್ರೆ ನನಗೆ ಇದೇ ಥರ ಸೀರೀಸ್ ಆಫ್ ವಿಡಿಯೋಸ್ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ, ಹಾಗೆ ನನ್ನಿಂದ ಯಾರಾದರೂ ಹೆಲ್ಪ್ ಆಗಿದೆ ಅಂತ ಅನಿಸುತ್ತೆ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಅಥವಾ ಏನೇ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.